ಹ್ಯಾಪಿ ಮಾರ್ನಿಂಗ್ ಎಲ್ರಿಗೂ ಶುಭೋದಯ. ನನ್ನ ಡೇ ಸ್ಟಾರ್ಟ್ ಆಗಿದೆ ಇವ್ರ ಜೊತೆ ಇವತ್ತು. ಎಂಟಿ ಸ್ಟಮಕಲ್ಲಿ ಇವತ್ತು ನಾನು ಹೆಸರು ಕಾಳು ಶೇಕ್ ಕುಡಿದೆ ಬಿಕಾಸ್ ನನ್ನ ಬಾಡಿ ತಂಪಾಗಲಿ ಅಂತ. ನಂತರ 1 ಅವರ್ ಬಿಟ್ಟು ನಾನು ಬ್ರೇಕ್ಫಾಸ್ಟ್ಗೆ 2 ಮೊಟ್ಟೆ ಬನಾನಾ ಮತ್ತು ಗ್ರೀನ್ ಟೀ ಕುಡಿದೆ. 12:30 ಹಂಗೆ ಲಂಚ್ ಕುಕ್ ಮಾಡಬೇಕಿತ್ತು. ಸೊಪ್ಪು ಪಲ್ಯ ಮಾಡಿಕೊಂಡು ಬಸ್ಸಾರು ಮುದ್ದೆ ಮತ್ತು ಸಲಾಡ್ ತಿಂದೆ. ಆ್ಯಂಡ್ ಇಟ್ಸ್ ಮೈ ಫೇವ್ರೆಟ್ ಡಿಶ್. ಸೊ ನಂತರ ಒಂದು 5:30 6 o'clock ಹಂಗೆ ಜಿಮ್ಮಿಗೆ ಹೋಗಬೇಕಿತ್ತು. ನಡ್ಕೊಂಡು ಹೋಗಿ ಜಿಮ್ಮಿಗೆ ಬ್ಲ್ಯಾಕ್ ಕಾಫಿ ವಿತೌಟ್ ಶುಗರ್ ಕುಡಿದು ಇವತ್ತು ಒಂದು 20 to 30 minutes ನಾನು ಟ್ರೆಡ್ಮಿಲ್ ಮೇಲೆ ಓಡಿದೆ. ಐ ಕಂಪ್ಲೀಟೆಡ್ 3 kilometers. ಆಮೇಲೆ ಲೆಗ್ಸ್ ಮತ್ತು ಗ್ಲೂಟ್ಸ್ ವರ್ಕೌಟ್ ಇತ್ತು, ಅದನ್ನು ಮುಗಿಸ್ಕೊಂಡು ಸೀದಾ ಮನೆಗೆ ಬಂದು ಊಟ ಮಾಡಿದ ತಕ್ಷಣ ಆ್ಯಕ್ಚುಲಿ ನಾವು ನೀರು ಕುಡಿಬಾರ್ದು. ಸೊ ಒಂದು 20 to 30 minutes ನಾನು ವಾಕ್ ಮಾಡಿದೆ. ಆ್ಯಂಡ್ ಇಟ್ಸ್ ಗುಡ್ ಇಫ್ ಯು ಡೋಂಟ್ ಡ್ರಿಂಕ್ ವಾಟರ್ ಇನ್ ಬಿಟ್ವೀನ್ ಫುಡ್ ಆರ್ ಆಫ್ಟರ್ ಫುಡ್ ಆಲ್ಸೋ. ಸೊ ಊಟ ಮಾಡಿ 20 minutes ಬಿಟ್ಟು ನೀರು ಕುಡಿಬೇಕು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಗುಡ್ ನೈಟ್.